ಹಾಯ್, ನಿಮ್ಗೆ ಗೊತ್ತಾ ನಾವು ಮಲಗಿರುವಾಗ ಯಾಕೆ ಗೊರಕೆ ಹೊಡಿತೀವಿ ಅಂತ, ಸ್ನೋರಿಂಗ್ ಯಾಕೆ ಮಾಡ್ತೀವಿ ಅಂತ ಗೊತ್ತಾ? ಹಾಗಿದ್ರೆ ಬನ್ನಿ ತಿಳ್ಕೊಳ್ಳೋಣ ಇದು ಹಿಂದೆ ಇರೋ ಸೈನ್ಸ್. ನಾವು ಏರ್ನ ಇಂಟೇಕ್ ಮಾಡಿದಾಗ ಮೌತ್ ಅಥವಾ ನೋಸಿಂದ ಅಥವಾ ವಿಂಡ್ ಪೈಪಿಂದ ಲಂಗ್ಸ್ಗೆ ಹೋಗುತ್ತೆ, ಲಂಗ್ಸಿಂದ ಆಲ್ವೆಲೈ ಎಕ್ಸ್ಚೇಂಜ್ ಆಗುತ್ತೆ. ನಾವು ಎದ್ದಿರ್ಬೇಕಾದ್ರೆ ನಮ್ಮ ಬಾಡಿ ಆ್ಯಕ್ಟಿವೇಟ್ ಇದ್ದಾಗ ಮಸಲ್ಸ್ ಎಲ್ಲ ಕಂಟ್ರಾಕ್ಟ್, ಅಂದರೆ ಎಲ್ಲ ಬಾಡಿ ಮಸಲ್ಸ್ ವರ್ಕ್ ಮಾಡ್ತಾ ಇರುತ್ತೆ. ಅದೇ ನಾವು ಮಲಗಿರ್ಬೇಕಾದ್ರೆ ಎಲ್ಲ ಮಸಲ್ಸು ರಿಲ್ಯಾಕ್ಸ್ ಆಗಿರುತ್ತೆ ಮತ್ತು ನಮ್ಮ ಯುವಿಲ್ಲ ಕೂಡ ರಿಲ್ಯಾಕ್ಸ್ ಆಗಿರುತ್ತೆ. ಆವಾಗ ವಿಂಡ್ ಪೈಪ್ ಏನಾಗುತ್ತೆ, ಎಲಾಂಗೇಟ್ ಮತ್ತು ತಿನ್ನಾಗುತ್ತೆ. ಆ ತಿನ್ನಾದಾಗ ಯುವಿಲ್ಲ ಫ್ರೀ ಆದಾಗ ಅಲ್ಲಿ ವಿಂಡ್ ಪೈಪ್ ಅಂತ ಪ್ರೆಸರ್ ಆಗಿ ಆ ಪ್ರೆಸರಿಂದ ನಮಗೆ ಗೊರಕೆ ಅಂದರೆ ಸ್ನೋರಿಂಗ್ ಸೌಂಡು ಕ್ರಿಯೇಟ್ ಆಗುತ್ತೆ. ಇಷ್ಟೇ ಇದ್ರ ಹಿಂದೆ ಇರೋ ಸೈನ್ಸ್. ಪ್ಲೀಸ್ ಫಾಲೋ ಫಾರ್ ಮೋರ್ ಇನ್ಫೋ.